ವಿಶ್ವದೆಲ್ಲೆಡೆ ಕಡಿಮೆ ಸಮಯದಲ್ಲಿ ಪ್ರಯಾಣಿಸಬಹುದಾದ ವಿಮಾನಯಾನ ಕಲ್ಪನೆ ರೈಟ್ ಸಹೋದರರದು. ಬಾಲ್ಯದಲ್ಲಿ ತಂದೆ ತಂದುಕೊಟ್ಟ ಆಟದ ಸಾಮಾನು ಕೋಣೆ ತುಂಬ ಹಾರಾಡುತ್ತಿದ್ದಾಗ ನಾವು ಇಂಥದೊಂದು ವಸ್ತುವನ್ನು ತಯಾರಿಸಬೇಕೆಂಬ ಕನಸು ಕಾಣುತ್ತಾರೆ. ಹಾರಾಡಬೇಕೆಂಬ ಮಾನವನ ಕನಸನ್ನು ನನಸು ಮಾಡಿದ ಕೀರ್ತಿ ಈ ಸಹೋದರರಿಗೆ ಸಲ್ಲುತ್ತದೆ. 1867ನೇಯ ಏಪ್ರಿಲ್ 16ರಂದು ಅಮೆರಿಕ ಸಂಯುಕ್ತ ಸಂಸ್ಥಾನ ಇಂಡಿಯಾನದ ಮಿಲ್ವಿಲ್ ಎಂಬಲ್ಲಿ ವಿಲ್ಬರ್ ರೈಟ್ ಜನಿಸುತ್ತಾರೆ. 1871 ಆಗಸ್ಟ್ 19ರಂದು ಓಹಿಯೋ ಎಂಬ ಡೇಟನ್ ಎಂಬಲ್ಲಿ ಆರ್ವಿಲ್ ರೈಟ್ ಜನಿಸುತ್ತಾರೆ. ಇವರ ಒಬ್ಬಳೇ ತಂಗಿ ಕ್ಯಾಥರೀನ್. ಸಹೋದರರಿಬ್ಬರೂ ಚಿಕ್ಕಂದಿನಲ್ಲೇ ಗಾಳಿಪಟ ಮೊದಲಾದ ಆಟದ ವಸ್ತುಗಳನ್ನು ತಯಾರಿಸಿ ಗೆಳೆಯರಿಗೆ ಮಾರಾಟ ಮಾಡಿ ಹಣ ಸಂಪಾದಿಸುತ್ತಿದ್ದರು. ಇಬ್ಬರೂ ಡಿಪ್ಲೊಮಾ ಓದಿದರೂ ಅದರಲ್ಲಿ ಉತ್ತೀರ್ಣರಾಗಲಿಲ್ಲ. ಮುಂದೆ ರೈಟ್ ಸೋದರರು ವೃತ್ತಪತ್ರಿಕೆಯೊಂದನ್ನು ಪ್ರಾರಂಭಿಸುತ್ತಾರೆ. ನಂತರ ತಂಗಿ ಕ್ಯಾಥರೀನ್ ಸಲಹೆಯಂತೆ ದಿನಪತ್ರಿಕೆಯನ್ನು ಆರಂಭ ಮಾಡುತ್ತಾರೆ. ಆದರೆ ದಿನಪತ್ರಿಕೆಯನ್ನು ಕೊಳ್ಳಲು ಜನರಿಲ್ಲದೆ ಈ ಉದ್ಯಮವನ್ನು ಕೈಬಿಡುತ್ತಾರೆ. ಆ ಸಮಯದಲ್ಲಿ ಜನಪ್ರಿಯವಾಗಿದ್ದ ಒಂದೇ ವ್ಯಾಸದ 2 ಚಕ್ರಗಳ ಸೈಕಲ್ ಇವರ ಗಮನ ಸೆಳೆದು ಇವರು ಸೈಕಲ್ ಉದ್ಯಮಕ್ಕೆ ಕೈ ಹಾಕುತ್ತಾರೆ. ಭಾರವಾದ ಟೈರ್ಗಳ ಬದಲು ಗಾಳಿ ತುಂಬಿದ ಚಕ್ರಗಳನ್ನು ಇವರು ಬಳಕೆ ಮಾಡುತ್ತಾರೆ. ಈ ಕೆಲಸ ತಮ್ಮ ಆರ್ವಿಲ್ಗೆ ಬೇಸರ ತರಿಸತೊಡಗುತ್ತದಂತೆ. ಮುಂದೆ ಗ್ಲೈಡರನ್ನು ತಯಾರು ಮಾಡಿದ ಜರ್ಮನಿಯ ಆಟೋ ಲಿಲಿಯಾಂಟಲ್ನ ಬಗ್ಗೆ ಓದಿದ ರೈಟ್ ಸಹೋದರರು ಇನ್ನಷ್ಟು ಗಂಭೀರವಾಗಿ ಯೋಚಿಸಿ ಅದರ ಬಗೆಗೆ ತಿಳಿದುಕೊಂಡು 1900ರಲ್ಲಿ ಮನುಷ್ಯರು ಹಾರಾಟ ಮಾಡಬಲ್ಲ ಮೊದಲ ಗ್ಲೈಡರನ್ನು ತಯಾರು ಮಾಡುತ್ತಾರೆ. $15 ವೆಚ್ಚದಲ್ಲಿ 4.8 ಮೀಟರ್ ಅಗಲದ ಗ್ಲೈಡರಿನ ನಿರ್ಮಾಣ ಮಾಡುತ್ತಾರೆ. ಇದನ್ನು ಉತ್ತರ ಕ್ಯಾರೋಲಿನಾದಲ್ಲಿರುವ ಕಿಟ್ಟಿ ಹಾಕ್ ಎಂಬಲ್ಲಿ ಪ್ರಾಯೋಗಿಕವಾಗಿ ಹಾರಿಸುತ್ತಾರೆ. ಮುಂದೆ ಎಂಜಿನಿನ ನೆರವಿನಿಂದ ಹಾರುವ ವಿಮಾನ ತಯಾರಿಕೆಯ ಪ್ರಯೋಗ ನಡೆಸುತ್ತಾರೆ. $1,000 ವೆಚ್ಚದಲ್ಲಿ ಮತ್ತೊಂದು ವಿಮಾನವನ್ನು ತಯಾರು ಮಾಡುತ್ತಾರೆ. ಮತ್ತೆ ಕಿಟ್ಟಿ ಹಾಕ್ನಲ್ಲಿ ತಮ್ಮ ವಿಮಾನದ ಹಾರಾಟವನ್ನು ನಡೆಸುತ್ತಾರೆ. 1903ನೇಯ ಡಿಸೆಂಬರ್ 17ರಂದು ವಿಮಾನದ ಐತಿಹಾಸಿಕ ಹಾರಾಟವಾಗುತ್ತದೆ ಹಾಗೂ ವಿಮಾನದಲ್ಲಿ ಮೊದಲು ಹಾರಾಟ ನಡೆಸಿದ ಮಾನವರು ರೈಟ್ ಸಹೋದರರು. ರೈಟ್ ಸೋದರರ ಈ ಹಾರಾಟದ ಬಗ್ಗೆ ಅಲ್ಲಿಯ ಪ್ರಾದೇಶಿಕ ಪತ್ರಿಕೆ ಕೂಡ ವರದಿ ಮಾಡಲಿಲ್ಲ. ಇಂಥ ಹಾರಾಟ ಸಾಧ್ಯವಾಗಲಾರದೆಂದು ಪತ್ರಿಕೆಯ ಸುದ್ದಿಗಾರರು ಕಿಟ್ಟಿ ಹಾಕಿಗೆ ಬಂದಿರಲಿಲ್ಲವಂತೆ. ರೈಟ್ ಸೋದರರಿಗೆ ಅವರ ವಿಮಾನ ಹಾರಾಟ ಮುಂದೆ ಅತ್ಯಂತ ಪ್ರಮುಖ ಸಂಪರ್ಕ ಸಾಧನವಾಗುತ್ತದೆಂಬ ನಂಬಿಕೆಯೂ ಇರಲಿಲ್ಲ. ರೈಟ್ ಸಹೋದರರು ವಿಮಾನದ ಪ್ರಯೋಗಗಳನ್ನು ಮುಂದುವರಿಸುತ್ತಲೇ ಇದ್ದರು. 1905ರ ಅಕ್ಟೋಬರ್ನಲ್ಲಿ ಇವರ ವಿಮಾನ 38 ಮಿನಿಟ್ 3 ಸೆಕೆಂಡ್ 36.2 ಕಿಲೋಮೀಟರ್ ದೂರ ಹಾರಿತು. ಇವರು ಅಮೆರಿಕ ಸರಕಾರಕ್ಕೆ ತಮ್ಮ ವಿಮಾನವನ್ನು ಮಾರಾಟ ಮಾಡಲು ಕೇಳಿಕೊಂಡಾಗ ಅಮೆರಿಕ ಸರಕಾರ ಕೊಂಡುಕೊಳ್ಳುವ ಆಸಕ್ತಿಯನ್ನು ತೋರಿಸಲಿಲ್ಲವಂತೆ. 1909ರಲ್ಲಿ ರೈಟ್ ಸಹೋದರರು ವಿಮಾನ ತಯಾರಿಕೆಯ ತಮ್ಮದೇ ಉದ್ಯಮವನ್ನು ಆರಂಭ ಮಾಡುತ್ತಾರೆ. ನಂತರ 1912ರ ಮೇ 30ರಂದು ವಿಲ್ಬರ್ ರೈಟ್ ಟೈಫಾಯ್ಡ್ನಿಂದಾಗಿ ನಿಧನ ಹೊಂದುತ್ತಾರೆ. ಸಹೋದರನ ನಿಧನ ಆರ್ವಿಲ್ಗೆ ಆಘಾತವಾದರೂ ಅವರು ತಮ್ಮ ಪ್ರಯೋಗಗಳನ್ನು ನಿಲ್ಲಿಸಲಿಲ್ಲ. 1948 ಜನವರಿ 30ರಂದು ಓಹಿಯೋದ ಡೇಟನ್ನಲ್ಲಿ ಆರ್ವಿಲ್ ರೈಟ್ ನಿಧನ ಹೊಂದುತ್ತಾರೆ. ತಮ್ಮಿಂದ ತಯಾರಾದ ವಿಮಾನಗಳು ಮಹಾಯುದ್ಧಗಳಲ್ಲೂ ನೆರವಾದುದನ್ನು ಆರ್ವಿಲ್ ಕಣ್ಣಾರೆ ನೋಡುತ್ತಾರೆ. ರೈಟ್ ಸಹೋದರರು ತಯಾರಿಸಿದ ಮೊಟ್ಟಮೊದಲ ವಿಮಾನ ಈಗಲೂ ವಾಷಿಂಗ್ಟನ್ನಿನ ನ್ಯಾಷನಲ್ ಏರ್ ಮ್ಯೂಸಿಯಂನಲ್ಲಿದೆ. ವಿಮಾನ ತಯಾರಿಕೆಯಲ್ಲಿ ಎಷ್ಟೇ ಹೊಸ ಬದಲಾವಣೆಯಾದರೂ ಇಂದಿಗೂ ರೈಟ್ ಸಹೋದರರ ಪ್ರಯೋಗಗಳ ತತ್ವದಿಂದಲೇ ಹಾರಾಟ ನಡೆಯುತ್ತದೆ.